ಗಾಡಿ ನಿಮ್ಗೆ ಎಲ್ಲಿ ಗಂಟೆ ಆಗುತ್ತೋ ಅಲ್ಲಿ ಗಂಟೆ ನಿಲ್ಸ್ಬಿಟ್ಟು ಆರಾಮಾಗಿ ಟ್ರಕ್ ಮಾಡ್ಕೊಂಡ್ ಬನ್ನಿ. ಹಿಂದೆಗಡೆ ಲೊಕೇಶನ್ ಕೂಡ ತುಂಬಾ ಚೆನ್ನಾಗಿದೆ. ನಮ್ ಚಾನಲ್ ಅಲ್ಲಿ ಫ್ಯಾನ್ಸ್ ಬೇರೆ ಇದಾರೆ, ಬಾಸ್ ಅಂತೆಲ್ಲ ಅಂತಾರೆ. ಈ ಟ್ರಾಫಿಕ್ ಅಂದ್ರೆ ಇಲ್ಲಿ ಬನ್ನಿ. ಇಲ್ಲಿ ಈಗ ಏನು ಸಾಟರ್ಡೆ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು MR in ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತು ನಾವು ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದೀವಿ. ಚೆನ್ನಾಗಿದೆ ವ್ಯೂ ಎಲ್ಲ, ಮುಂದೆ ನೋಡ್ತಾ ಹೋಗಿ ಹಿಂಗೇನೆ. ಅಂಜನಾದ್ರಿ ಬೆಟ್ಟ ಏನಂದ್ರೆ ನೀವು ಒಂದು ರೂಟು ಗೊತ್ತಾಗಲ್ಲ, ಮ್ಯಾಪ್ ಅಲ್ಲಿ ಸ್ಯಾಟಲೈಟ್ ಮ್ಯಾಪ್ ಹಾಕೊಂಡು ನೀವು ಟ್ರೆಕ್ ಮಾಡಬೇಕು. ಇಲ್ಲಿ ಬೇಜಾನ್ ಕಡೆ ಟ್ರೆಕ್ ಮಾಡ್ಬೋದು. ಬರೀ ಕೆಳಗಡೆ ಒಂದು ಏನು ಅಂಜನಾದ್ರಿ ಬೆಟ್ಟ, ಈಗ ಲೊಕೇಶನ್ ಹಾಕಿದ್ರೆ ನೀವು ಅಂಜನಾದ್ರಿ ಬೆಟ್ಟ ಅಂತ ಹಾಕಿದ್ರೆ ಕೆಳಗಡೆ ಗಂಟ ಅಷ್ಟೇ ಬರೋದು, ಮೇಲ್ಗಡೆ ಗಂಟ ನೀವು ಫುಲ್ಲು ಟ್ರೆಕ್ ಮಾಡ್ಕೊಂಡೇ ಬರಬೇಕು. ನಿಮ್ಗೇನು ಇಲ್ಲೇನು ದೇವಸ್ಥಾನ ಏನಿಲ್ಲ, ನಿಮಗೆ ಸೀನರಿ ಅಷ್ಟೇ. ಸೀನರಿ ನೋಡ್ಬೇಕಂದ್ರೆ ಆರಾಮಾಗಿ ಟ್ರೆಕ್ ಮಾಡ್ಕೊಂಡ್ ಬನ್ನಿ. ಇಲ್ಲೊಂದು ಕೇವ್ ಇದೆ, ಆಮೇಲಿಂದ ಬ್ಯೂಟಿ ಹಿಲ್ಸ್ ಅಂತಾನು ಇದೆ. ಬ್ಯೂಟಿ ಹಿಲ್ಸ್ ಅಂತಾನು ಇದೆ. ಅದ್ರಲ್ಲಿ ನಾವು ಮ್ಯಾಪ್ ಅಲ್ಲಿ ನೋಡಿದಾಗೆ ಬರೀ ಒಂದೇ ಒಂದು ವಿಡಿಯೋ ಇತ್ತು, ಸೊ ನಮ್ಗೆ ಅಲ್ಲಿ ಗೊತ್ತಾಗ್ತಿಲ್ಲ, ಎಲ್ಲ ಒಂದೇ ತರನೇ ಇದೆ. ಬಟ್ ಇದು ನೀವೇನು ತುಂಬಾನೇ ಹಿಲ್ಸ್ ಇದೆ, ಸುತ್ತಲೂ ಬರೀ ಹಿಲ್ಸ್ ಇರೋದು, ನೀವು ನೋಡ್ಬೋದು. ನೋಡಿ ಈ ತರ ಎಲ್ಲ ಇರುತ್ತೆ. ಅದೇ ತುಂಬಾ ಹುಷಾರಾಗಿರ್ಬೇಕು ನೀವು. ನೋಡಿ ಇದು ಎಷ್ಟು ಕೆಳಗಡೆ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ. ನಮ್ಮ ಅಮಿತ್ ಅವ್ರು ಇಟ್ಕೊಂಡು ನಂಗೆ ಕೋಲ್ ಇಟ್ಕೊಳ್ಳಿ, ನೀಟಾಗಿ ಕೋಲ್ ಇಟ್ಕೊಂಡು ಕ್ಲೀನಾಗೆ ಮುಂದೆ ಹೋಗ್ಬೇಕು. ಇಲ್ಲಿ ಬೇಜಾನ್ ನಿಮಗೆ ವ್ಯೂ ಪಾಯಿಂಟ್ಗಳು ಕಾಣಿಸ್ತಾ ಇರುತ್ತೆ ಮುಂದ್ಗಡೆ. ನೀವು ಎಲ್ಲೋದ್ರೂ ಅಷ್ಟೇ ನಿಮಗೆ ವ್ಯೂ ಪಾಯಿಂಟು ಕಾಣಿಸ್ತಾ ಇರುತ್ತೆ. ಬಂದರೆ ನಿಮ್ಮ ಓನ್ ರಿಸ್ಕಿಂದ ಬರಬೇಕು. ಯಾರು ನೋಡಲ್ಲ, ಯಾರು ನೋಡ್ಕೊಳೋರಿಲ್ಲ, ಪೊಲೀಸರೆಲ್ಲ ಏನಿಲ್ಲ. ಈ ಥರ ಇರುತ್ತೆ ಫುಲ್ ವ್ಯೂ ನಿಮಗೆ. ಓಕೆನಾ? ಬೆಳಗ್ಗೆ ಇವತ್ತು ಬರೋಕ್ಕಾಗಲಿಲ್ಲ, ಸನ್ರೈಸ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಇವತ್ತು. ಸೊ ನಮಗೆ ತೋರಿಸ್ತಾ ಇದೀವಿ, ಈಗ ಟ್ರೆಕ್ ಮಾಡ್ಕೊಂಡು ಹೋಗ್ತಾ ಇದೀವಿ. ತುಂಬ ಚೆನ್ನಾಗಿದೆ ಪ್ಲೇಸು ತುಂಬ ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಪ್ಲೇಸು, ಸೈಕ್ ಆಗಿದೆ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ವ್ಯೂ ಚೆನ್ನಾಗಿದೆ, ವ್ಯೂ ಅಂತೂ ನಿಜ ಸೂಪರ್ ಆಗಿದೆ, ನಿಜಾನೇ ಚೆನ್ನಾಗಿದೆ. ನೀವು ಬರ್ಬೋದು, ಆರಾಮಾಗಿ ಬರ್ಬೋದು. ನೋಡಿ ಅಲ್ಲಿ ನೋಡಿ ವ್ಯೂ ನೋಡಿ, ಇಲ್ಲಿ ಹೆಂಗಿದೆ. ಯಾರು ಟ್ರೆಕ್ಕಿಂಗ್ ಮಾಡಬೇಕು ಅಂದವ್ರಿಗೆ ಒಳ್ಳೆ ಸ್ಪಾಟ್ ಇದು. ನೋಡಿ ಮುಂದೆ ನೋಡಿ, ಇಲ್ಲಿ ಬಂದಂದ್ರೆ ಬರೀ ನಿಮಗೆ ಏನು ಅಂದರೆ ಪಕ್ಷಿಗಳ ಸೌಂಡು ಅಷ್ಟೇ. ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ ನೋಡಿ ಬೆಟ್ಟ. ಈ ಕಡೆ ಫುಲ್ಲು ಹಿಂಗೆಲ್ಲ ಹೋಗ್ಬೋದು ಟ್ರೆಕ್ಕಿಂಗು. ಮುಂದ್ಗಡೆ ಫುಲ್ಲು ನೋಡಿ, ಮೇಲ್ಗಡೆ ಜಾಗ ಇದೆ, ಹೋಗ್ಬೋದು. ಆದರೆ ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀವಿ, ಬೇರೆ ಕಡೆ ನಾವು ಹೋಗ್ಬೇಕು ಅದಕ್ಕೆ. ಆದರೆ ಒಳ್ಳೆ ಜಾಗ ಮಾತ್ರ. ಅರೆ ನಿಮಗೆ ಏನಂದರೆ ರೂಟ್ ಗೊತ್ತಾಗಲ್ಲ, ನೀವು ಮ್ಯಾಪ್ ನೋಡ್ಕೊಂಡೇ ಬರಬೇಕು, ಇದಂದರೆ ಗೊತ್ತಾಗಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಅಂತ. ಆ್ಯಂಡ್ ಇದು ರೀಲ್ಸು ಬರುತ್ತೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ, ನೀವು ಫಾಲೋ ಮಾಡ್ಬೋದು. ನಮ್ಮದು ಇನ್ಸ್ಟಾಗ್ರಾಮು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಇಲ್ಲಿ ಕೆಳಗಡೆ ಹಾಕಿರ್ತೀವಿ, ಹೋಗಿ ಕೂಡ ಬರ್ತಾ ಇರುತ್ತೆ, ನೋಡಿ ಹೋಗಿ ನೋಡ್ಬೋದು ಕೂಡ ಹಾಕಿರ್ತೀವಿ. ಆ್ಯಂಡ್ ನೀವು ಇನ್ಸ್ಟಾಗ್ರಾಮಲ್ಲೂ ನೋಡ್ಬೋದು, ಅಲ್ಲೂ ಒಳ್ಳೊಳ್ಳೆ ರೀಲ್ಸ್ ಎಲ್ಲ ಬರುತ್ತೆ. ಸೊ ಎಲ್ಲರೂ ಇನ್ಸ್ಟಾಗ್ರಾಮ್ಗೆ ಫಾಲೋ ಮಾಡಿ. ಆಮೇಲೆ ನಿಮಗೆ ಲೈವ್ ಅಪ್ಡೇಟ್ಸ್ ಇರುತ್ತೆ. ನಾವು ಏನು ವ್ಲಾಗ್ ನೆಕ್ಸ್ಟ್ ಬರುತ್ತೆ ಅದೂ ಇರುತ್ತೆ, ಅಪ್ಡೇಟ್ಸು ನಿಮಗೆ ಪ್ರತಿಯೊಂದೂ ಇರುತ್ತೆ. ಅಮಿತ್ ಅವರೇ ಹೇಳ್ರಪ್ಪ. ಮಾತಾಡ್ತಾರೆ ಅಮಿತ್, ಹೇಳಿ ಏನು ಹೇಳಿ. ಚೆನ್ನಾಗಿದೆ ಜಾಗ, ಏನು ಮಾತಾಡೋಕ್ಕಾಗ್ತಾ ಇಲ್ಲ. ಸುಮ್ಮನೆ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಚೆನ್ನಾಗಿದೆ ನೇಚರ್. ನಿಮಗೆ ನಮ್ಮ ಚಾನಲಲ್ಲಿ ಫ್ಯಾನ್ಸ್ ಬೇರೆ ಇದ್ದಾರೆ, ಬಾಸ್ ಅಂತೆಲ್ಲ ಅಂತಾರೆ. ಬಾಸ್ ಸ್ಟಾರ್ಟ್ ಆದ್ಮೇಲೆ ನಂಗೂ ಗೊತ್ತಾಗಿದ್ದು ಈ ತರ ನಮಗೂ 2-3 ಜನ ಇದ್ದಾರೆ, ಫ್ಯಾನ್ಸ್ ಇದ್ದಾರೆ ಅಂತ. ಅದು ನನ್ನ ಮುಖಕ್ಕೂ ಫ್ಯಾನ್ಸ್ ಇದ್ದಾರೆ ಅಂತ ನಂಗೂ ಇವಾಗಲೇ ಗೊತ್ತಾಗಿದ್ದು. ಒಟ್ಟಿನಲ್ಲಿ ನಿಮ್ಗೆ ಫ್ಯಾನ್ಸ್ ಬಂದವ್ರೆ, ಏನಂತೀರಾ? ಎಷ್ಟು ಖುಷಿ ಆಗ್ತಿದೆ ನಿಮಗೆ? ಖುಷಿ ಆಗ್ತಿದೆ. ಚಾನಲಿಂದ ಜಾಸ್ತಿ ಬೆಳಿಬೇಕು ಅನ್ಸುತ್ತೆ. ಬೆಳಿಬೇಕು, ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ಬೆಳೆಯುತ್ತೆ. ನೋಡಿ ನಮ್ಮ ಅಮಿತ್ ಅವರು ಕೇಳ್ಕೊತವ್ರೆ, ದಯವಿಟ್ಟು ಎಲ್ಲರೂ
ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಏನು ಒಬ್ರೊಬ್ರು ಏನು ಅನ್ಕೊತಾರೆ ಇದು ದುಡ್ಡು ಕೊಟ್ಟಾಗಬೇಕು ಅಂತ. ಆ್ಯಕ್ಚುಲಿ ಏನಿಲ್ಲ, ಫ್ರೀ ಇದು ಹೇಳ್ಬೇಕಂದ್ರೆ. ಫ್ರೀ, ಸುಮ್ಮನೆ ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಹೋಗಿ ಕ್ಲಿಕ್ ಮಾಡಿದ್ರೆ ಅಷ್ಟೇ ಸಬ್ಸ್ಕ್ರೈಬ್ ಆಗ್ತೀರಾ. ಆ್ಯಂಡ್ ನೀವು ಹಂಗೆ ನೋಡ್ಬೋದು ಹಿಂದೆಗಡೆ ಲೊಕೇಶನ್ ಕೂಡ ತುಂಬ ಚೆನ್ನಾಗಿದೆ. ಇದು ಕ್ರೇಜಿ ಇದೆ ಮಾತ್ರ ಲೊಕೇಶನು. ನಿಮಗೆ ವೀಕೆಂಡ್ಸು ಯಾರಿಗಾದ್ರೂ ಈಗ ಕೆಲಸ ಮಾಡಿ ಕಾಲೇಜ್ಗೆ ಹೋಗಿ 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 ಫುಲ್ಲು ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ರೆ ಬನ್ನಿ, ಈ ಥರ ಒಂದು ಟ್ರೆಕ್ಕಿಂಗ್ ಪ್ಲೇಸು ತುಂಬ ಚೆನ್ನಾಗಿದೆ. ಆ್ಯಂಡ್ ಮುಂದೆ ಇನ್ನೊಂದಿದೆ ಆ ಕಡೆ, ಅದನ್ನು ತೋರಿಸ್ತೀವಿ ನೋಡಿ. ಒಂದು ಒಳ್ಳೆ ವ್ಯೂ ಇದೆ. ಒಳ್ಳೆ ವ್ಯೂ ಇದೆ, ತೋರಿಸ್ತೀವಿ ನೋಡಿ. ನೀವು ಇಷ್ಟಪಡ್ತೀರಾ ಆ್ಯಕ್ಚುಲಿ ಟ್ರೆಕ್ಕಿಂಗ್ ಮಾಡ್ಬೋದು, ಚೆನ್ನಾಗಿದೆ ಪ್ಲೇಸು. ಬೆಳಗ್ಗೆ 7 ಗಂಟೆಗೆ ಬಂದ್ರು ಅಂತ ಸೂಪರ್ ನೇಚರ್ ಇದೆ. ಸನ್ರೈಸು ಚೆನ್ನಾಗುತ್ತೆ ಹೇಳ್ಬೇಕಂದ್ರೆ. ಸನ್ರೈಸ್ ಇದೆ, ಒಳ್ಳೆ ಫಾಗು. ಅದೇ ಬರ್ಬೇಕಾದ್ರೆ ರೋಡ್ ಮಾತ್ರ ಒಳ್ಳೆ ಫೀಲ್ಸ್ ಇದೆ. ರೋಡ್ ಮಾತ್ರ ಸಾಕಾಗಿದೆ. ರೋಡಲ್ಲಿ ಬರ್ತಾ ಒಂದು ಏನೋ ತೆಂಗಿನ ಮರದು ಫಾರ್ಮ್ ಇದೆ, ಅಲ್ಲೂ ಅಷ್ಟೇ ಸಖತ್ತಾಗಿದೆ. ನಿಮಗೆ ಆದರೆ ಅಲ್ಲೂ ತೋರಿಸ್ತೀವಿ, ಅದನ್ನು ನೋಡಿ. ಇವಾಗ ನೋಡಿ, ನಾವು ಒಂದು ಲೊಕೇಶನ್ಗೆ ಬಂದಿದ್ದೀವಿ, ತೋರಿಸ್ತೀವಿ. ಲೊಕೇಶನ್ ತೋರಿಸ್ತೀವಿ ನೋಡಿ. ನೋಡ್ಬೋದು ಬೆಟ್ಟ. ಸೀನರಿ ನೋಡಿ ಚೆನ್ನಾಗಿದೆ, ಬನ್ನಿ ಒಂದ್ಸತಿ ಟ್ರೈ ಮಾಡಿ. ಟ್ರೆಕ್ಕಿಂಗ್ ಅಂತೂ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. ಓಕೆ, ಮುಂದೆ ಹೋಗೋಣ. ಇವಾಗ ನೋಡಿದ್ರಲ್ಲ ಆ ಥರ ಇದೆ. ವ್ಯೂ ಮಾತ್ರ ಚೆನ್ನಾಗಿದೆ, ಆರಾಮಾಗಿ ಬರ್ಬೋದು. ಆಮೇಲೆ ನೀವು ನಿಮ್ಮ ಕೈಯಲ್ಲಿ ಗಾಡಿ ಕೇಳಿಲಿ, ಗಾಡಿ ನಿಮ್ಮ ಕೈಯಲ್ಲಿ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ತೊಗೊಂಬನ್ನಿ, ಇಲ್ಲಾಂದರೆ ರಿಸ್ಕೆ ತೊಗೊಂಬೇಡಿ. ನಿಮಗೆ ಟ್ರೆಕ್ಕಿಂಗ್ ಮಾಡೋಕ್ಕೆ ಇಷ್ಟ ಇದ್ರೆ ಮಾಡಿ. ಅಂದರೆ ತೊಗೊಂಬೇಡಿ. ಗಾಡಿ ನಿಮ್ಗೆ ಎಲ್ಲಿ ಗಂಟೆ ಆಗುತ್ತೋ ಅಲ್ಲಿ ಗಂಟ ನಿಲ್ಸ್ಬಿಟ್ಟು ಆರಾಮಾಗಿ ಟ್ರಕ್ ಮಾಡ್ಕೊಂಬನ್ನಿ ಮೇಲಕ್ಕೆ. ಬನ್ನಿ ಇವಾಗ ಇಲ್ಲಿಂದ ನಿಮ್ಗೆ ಆಕ್ಚುಲ್ ಟ್ರಕ್ ಸ್ಟಾರ್ಟ್ ಆಗೋದು ಅಲ್ಲಿ ಗಂಟೆ ನಿಮ್ ಗಾಡಿ ಬರೋ ರೂಟ್ ಇದೆ. ಅದು ಆಫ್ ರೋಡು, ಆದ್ರೆ ಬರ್ಬೋದು ಆರಾಮಾಗಿ. ಸ್ವಲ್ಪ ಆಫ್ ರೋಡ್ ಇದೆ ಅಷ್ಟೇ, ಬರ್ಬೋದು. ಕೊನೆಗೂ ಬಂದ್ವಿ ಗಾಡಿ ಹತ್ರ. ಮಣ್ಣಿನ ರೋಡ್ ಇದೆ, ಅದಾದ್ಮೇಲೆ ತಾರ್ ರೋಡ್ ಸಿಗುತ್ತೆ ನಿಮ್ಗೆ. ಆದ್ರೆ ಏನಂದ್ರೆ ಇಲ್ಲಿ ಬಂದ ಅಂದ್ರೆ ಫುಲ್ ನಿಮ್ಗೆ ಏನು ಮುಖ್ಯವಾಗಿ ಸಿಗೋದು ಅಂದ್ರೆ ನೇಚರು, ಪಕ್ಷಿಗಳು, ಗಿಣಿಗಳು ಸೌಂಡು. ನೀವು ಬೆಂಗಳೂರಲ್ಲಿ ಇದ್ದು ನಿಮಗೆ ಬರೀ ಟ್ರಾಫಿಕ್ ಅಂದರೆ ಇಲ್ಲಿ ಬನ್ನಿ. ಇಲ್ಲಿ ಈಗ ಏನು ಸಾಟರ್ಡೆ ಮತ್ತು ಸಂಡೇ ಹಂಗೆ ಬನ್ನಿ. ಇಲ್ಲಿ ಒಳ್ಳೆ ನೇಚರ್ ಇದೆ, ಒಳ್ಳೆ ಪಕ್ಷಿಗಳ ಸೌಂಡ್ಗಳು ಜಾಸ್ತಿ. ಆಮೇಲೆ ತುಂಬ ಚೆನ್ನಾಗಿದೆ. ಫಾರೆಸ್ಟ್ ಏರಿಯಾ, ಸ್ವಲ್ಪ ತುಂಬ ಚೆನ್ನಾಗಿದೆ ಟ್ರೆಕ್ಕಿಂಗ್ ಪ್ಲೇಸ್. ಆ್ಯಂಡ್ ಇವಾಗ ನೋಡ್ಬೋದು, ಗಾಡಿ ತೋರಿಸ್ತೀವಿ. ಒಂದು ಸೆಕೆಂಡ್. ಗಾಡಿ ಇದೆ ಇಲ್ಲಿ, ಗಾಡಿ ಹಾಕಿದ್ದೀವಿ. ಸ್ವಲ್ಪ ಅಲ್ಲಿ ತನಕ ಆಫ್ ರೋಡ್, ಅಲ್ಲಿಂದ ಮೈನ್ ರೋಡು, ಮಣ್ ರೋಡ್ ಇದು. ಮಣ್ ರೋಡ್, ಆಫ್ ರೋಡ್ ಇದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಹಿಂಗೆ ಬೇರೆ ನಿಮಗೆ ಅಡ್ವೆಂಚರ್ ವ್ಲಾಗ್ಸ್ ಬರ್ತಾ ಇರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮಗೆ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ. ಆಮೇಲೆ ನಮಗೂ ಸ್ವಲ್ಪ ಸಪೋರ್ಟ್ ಸಿಗಂಗಿರುತ್ತೆ, ನಮಗೂ ಎಂಕರೇಜ್ ಮಾಡೋ ಥರ ಇರುತ್ತೆ. ಲೈಕ್ ಮಾಡಿ, ನೀವು ಲೈಕ್ ಇಂಪಾರ್ಟೆಂಟು. ಲೈಕ್ ಮಾಡಿ, ನಮಗೂ ಸ್ವಲ್ಪ ಪ್ರೋತ್ಸಾಹ ಸಿಗುತ್ತೆ ಇನ್ನ ಬೇರೆ ಇನ್ನ ವಿಡಿಯೋ ಮಾಡಬೇಕು ಅಂತ. ಸೊ ಮುಂದಿನ ವಿಡಿಯೋ ಸಿಗೋಣ. ಅಂಟಿಲ್ ದೆನ್ ಬಾಯ್.